ನಮಸ್ಕಾರ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ನಮ್ಮ ಕನ್ನಡ ಲೈಫ್ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳು, ಆಚಾರ ವ್ಯವಹಾರಗಳ ಬಗ್ಗೆ ನೀವು ತಿಳಿದುಕೊಳ್ಳಬೇಕೆಂದರೆ ನಮ್ಮ ಕನ್ನಡ ಲೈಫ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಸಹ ಆಕ್ಟಿವೇಟ್ ಮಾಡಿಕೊಳ್ಳಿ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಕಷ್ಟಗಳು ಬರುವುದು ಸಹಜ. ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ತಮ್ಮ ಜೀವಿತಾವಧಿಯಲ್ಲಿ ಕಷ್ಟಗಳನ್ನು ಪಡುತ್ತಲೇ ಇರುತ್ತಾರೆ. ಜೀವನದ ತಕ್ಕಡಿಯನ್ನು ಸರಿತೂಗಿಸಲು ಭಗವಂತ ಯಾವುದೋ ಒಂದು ರೀತಿ ಕಷ್ಟಗಳನ್ನು ಕೊಡುತ್ತಲೇ ಇರುತ್ತಾರೆ. ಈ ಕಷ್ಟದಿಂದ ಪರೀಕ್ಷೆಯನ್ನು ಪಾರು ಮಾಡುವಷ್ಟರಲ್ಲಿ ಅರ್ಧ ಆಯುಸ್ಸು ಮುಗಿದು ಹೋಗಿರುತ್ತದೆ. ಈ ಕಷ್ಟ ಕೆಲವೊಮ್ಮೆ ದಿನಗಳವರೆಗೆ, ಕೆಲವೊಮ್ಮೆ ತಿಂಗಳುಗಳವರೆಗೆ, ಇನ್ನು ಕೆಲವೊಮ್ಮೆ ಹಲವಾರು ವರ್ಷಗಳವರೆಗೆ ಇದ್ದರೆ ಕಷ್ಟಪಡಲೆಂದೆಯೇ ಹುಟ್ಟಿದ್ದೇವೆಯೋ ಅನಿಸುತ್ತದೆ. ಇದರಲ್ಲಿ ಬಹಳ ಮುಖ್ಯವಾದದ್ದು ಸಾಲಬಾಧೆ. ಸಾಲಬಾಧೆ ಬರುವುದು ಆರ್ಥಿಕ ಸಮಸ್ಯೆಯಿಂದ. ಇದರಿಂದ ಮನುಷ್ಯ ಕೆಲವೊಮ್ಮೆ ತನ್ನ ಆತ್ಮವಿಶ್ವಾಸವನ್ನೇ ಕಳೆದುಕೊಳ್ಳುತ್ತಾನೆ. ಇದಕ್ಕೆಲ್ಲ ಪರಿಹಾರವಾಗಿ ನಾವು ಹೇಳಿದ ರೀತಿ ಶುಕ್ರವಾರ ಅಥವಾ ಸಪ್ತಮಿ ತಿಥಿಗಳಂದು ನಾವು ಹೇಳಿದ ರೀತಿ ಪರಿಹಾರವನ್ನು ಮಾಡಿಕೊಂಡರೆ ಬಹಳ ಉತ್ತಮ ಫಲಿತಾಂಶವನ್ನು ಕಾಣುತ್ತೀರಿ. ಶುಕ್ರವಾರ ಮತ್ತು ಸಪ್ತಮಿ ತಿಥಿಗಳು ಕೂಡಿ ಬಂದರೆ ಇನ್ನೂ ಒಳ್ಳೆಯ ಫಲಿತಾಂಶಗಳು ದೊರೆಯುತ್ತದೆ. ಬೆಳಿಗ್ಗೆ ಪ್ರಾತಃ ಕಾಲ ಸೂರ್ಯೋದಯಕ್ಕೆ ಮುನ್ನ ನಿದ್ರೆಯಿಂದ ಎದ್ದು ಶುಭ್ರವಾಗಿ ತಲೆ ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡುವ ನೀರಿನಲ್ಲಿ ಪರಿಶುದ್ಧವಾದ ಅರಿಶಿನದ ಪುಡಿಯನ್ನು ಬೆರೆಸಬೇಕು. ಸ್ನಾನವಾದ ನಂತರ ದೇವರ ಮನೆಯನ್ನು ಸ್ವಚ್ಛಗೊಳಿಸಿ ದೇವರ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡುವ ಸಮಯದಲ್ಲಿ ಮೂರು ಅರಿಶಿನದ ಕೊಂಬುಗಳನ್ನು ತೆಗೆದುಕೊಂಡು ಅದಕ್ಕೆ ಶ್ರೀಗಂಧ, ಅರಿಶಿನ, ಕುಂಕುಮ ಮತ್ತು ಪುಷ್ಪವನ್ನು ಸಮರ್ಪಿಸಬೇಕು. ಆ ಅರಿಶಿನದ ಕೊಂಬುಗಳನ್ನು ದೇವರ ಪೀಠದ ಮೇಲೆ ಇಟ್ಟು ಓಂ ಬೃಹಸ್ಪತಯೇ ನಮಃ ಎಂದು ಪ್ರಾರ್ಥಿಸಬೇಕು. ಬಾಳೆಹಣ್ಣನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು. ಈ ಮೂರು ಅರಿಶಿನದ ಕೊಂಬುಗಳನ್ನು ಹಳದಿ ದಾರದಿಂದ ಕಟ್ಟಿ ದೇವರ ಪೀಠದ ಮೇಲೆ ಇಟ್ಟಿರಬೇಕು. ಆ ದಿನ ಸಾಯಂಕಾಲ 6-6.5 ಗಂಟೆಯ ಒಳಗಡೆ ನೀವು ವ್ಯಾಪಾರ ಮಾಡುವ ಸ್ಥಳ ಅಥವಾ ನಿಮಗೆ ಹಣ ಬರುವ ಸ್ಥಳದ ಪ್ರಧಾನ ದ್ವಾರದ ಅಂದರೆ ಮುಖ್ಯ ದ್ವಾರದ ಮೇಲ್ಬಾಗಿಲಿಗೆ ಈ ಮೂರು ಅರಿಶಿನದ ಕೊಂಬುಗಳನ್ನು ಕಟ್ಟಿ ಸಾಂಬ್ರಾಣಿ ಧೂಪವನ್ನು ತೋರಿಸಬೇಕು. ಹೀಗೆ ಮಾಡಿದರೆ ನಿಮಗೆ ಒಳ್ಳೆಯ ಫಲಿತಾಂಶಗಳು ಲಭಿಸುತ್ತದೆ. ಶ್ರೀ ಗುರುವಿನ ಅನುಗ್ರಹ ನಿಮಗೆ ದೊರೆಯುತ್ತದೆ ಮತ್ತು ಮಹಾಲಕ್ಷ್ಮಿಯು ನಿಮ್ಮ ಮನೆಗೆ ಹೆಜ್ಜೆಯನ್ನಿಡುತ್ತಾ ಬರುತ್ತಾಳೆ. ಇಂತಹ ಆಧ್ಯಾತ್ಮಿಕ ಮಾಹಿತಿಗಳನ್ನು ನೀವು ತಿಳಿದುಕೊಳ್ಳಲು ನಮ್ಮ ಕನ್ನಡ ಲೈಫ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಸಹ ಆಕ್ಟಿವೇಟ್ ಮಾಡಿಕೊಳ್ಳಿ.